ಶಿವಾಯ. ಓಂ ನಮಃ ಶಿವಾಯ. ಮಾನವ ನೋಡುವುದೇನು ಸ್ಥಾನವಿಂದು ಜಗವೆಲ್ಲ. ಆ ಮಾನವ ಮಾನವ ನೋಡು ನೀನು ಸ್ಥಾನವೆಂದು ಜಗವೆಲ್ಲ. ಆ ಮಾನವ ನೀನು ನಿನ್ನ ಮನವನ್ನು ತೆರೆದು ನೀನು ನಿನ್ನ ಮನವನ್ನು ತೆರೆದು ಧ್ಯಾನದಿಂದ ಕಾಣೋ ಶಿವನ. ಧ್ಯಾನದಿಂದ ಕಾಣೋ ಶಿವನ. ಧ್ಯಾನದಿಂದ ಜ್ಞಾನ ಜ್ಯೋತಿಯು ಧ್ಯಾನದಿಂದ ಜ್ಞಾನ ಜ್ಯೋತಿಯು ತಾನಾಗಿ ಕಾಂಬುದು ಮಾನಸದಿಂದ. ಮಾನವ ದಕ್ಷ ಬ್ರಹ್ಮನ ವೈಭವವನ್ನು ಏನೆಂದು ಹೇಳಲಿ. ಅವನು ಎಷ್ಟೇ ಆದರೂ ನವಬ್ರಹ್ಮರಗಳ ಅಧಿನಾಯಕನಲ್ಲವೇ. ತನ್ನ ಪುತ್ರಿಯರಾದ ರೋಹಿಣಿ, ಸತಿ ಮುಂತಾದ ಅನೇಕ ಹೆಣ್ಣು ಮಕ್ಕಳನ್ನು ಒಬ್ಬೊಬ್ಬ ದೇವತೆಗಳಿಗೂ ಕೊಟ್ಟು ವಿವಾಹ ಮಾಡಬೇಕೆಂದು ಕಲ್ಯಾಣ ಮಂಟಪವನ್ನು ನಿರ್ಮಿಸಿರುವರು. ನಾನು ಈಗ ಅಲ್ಲಿಗೆ ಹೋಗಿ ದಕ್ಷ ಸುತಿಯರ ಕಲ್ಯಾಣಕ್ಕೆ ಸಹಾಯಕನಾಗುವೆನು. ಅದು ದಕ್ಷ ಬ್ರಹ್ಮನ ಸೇನಾನಿ ಜಾಲಬ್ರಹ್ಮನು ಇತ್ತಲೇ ಬರುತ್ತಿರುವನು. ಮೋದ ಒದಗಿತು ಬಲದೊಳಗೀಗ, ಮೋದ ಒದಗಿತು ಬಲದೊಳಗೀಗ, ಒದಗಿಂದ ದೈವ ಮೋದ. ಪರಿಪರಿವಿಧದಲ್ಲಿ ರಂಜಿಸಲಿರುವ ತರತರದಿಂದಲೇ ಮಿನುಗುತ್ತಲಿರುವ, ಪರಿಪರಿವಿಧದಲ್ಲಿ ರಂಜಿಸಲಿರುವ ತರತರದಿಂದ ಮಿನುಗುತ್ತಲಿರುವ, ಜರುಗುತ್ತಲಿರುವ ಸುರ ಕಲ್ಯಾಣವ, ಜರುಗುತ್ತಲಿರುವ ಸುರ ಕಲ್ಯಾಣ ವರ ಮಂಟಪದ ಚೆಲುವಿನ ತಿರುಗ ಮೋದ ಒದಗಿತು ಬಲದೊಳಗೀಗ, ಒದಗಿಂದ ದೈವ ಮೋದ. ಬದಿಸುದಾತರ ಹರಿಹರ ಸುತರು ಬರದಿ ಸಾರುತ್ತ ಬರುವರು ಜಗದೆ, ಬದಿಸುದಾಕರರ ಹರಿಹರ ಸುತರು ಬರದಿ ಸಾರುತ್ತ ಬರುವರು ಜಗದೆ. ತರಗದ ಧರಿಸುವ ಪರಿಪರಿವಿಧದಲ್ಲಿ, ತರಗದ ಧರಿಸುವ ಪರಿಪರಿವಿಧದಲ್ಲಿ ವರ ಮಂಟಪದ ಚೆಲುವಿನ ತಿರುಗ ಮೋದ ಒದಗಿತು ಬಲದೊಳಗೀಗ, ಒದಗಂಗ ದೈವ ಮೋದ, ಒದಗಂಗ ದೈವ ಮೋದ. ಪೂಜ್ಯರಿಗೆ ನಮಸ್ಕರಿಸುವೆನು. ಪುರನು ಹರುತವ ಸೇರುತ್ತಲಿರು ದೈತಿ ಮೆರವ ಜಗತ್ತೆ, ದಗಿಸಿ ಮೆರವ ಜಗತ್ತೆ. ಪರಿಪರಿಸಿದಂತೆ ಮಾತನ ಇಲ್ಲ, ಪರಿಪರಿವಿಧದಲ್ಲಿ ರಂಜಿಸಲಿರುವ ಹರತರದಿಂದಲೇ ಮಿನುಗುತ್ತಲಿರುವ, ಪರಿಪರಿವಿಧದಲ್ಲಿ ರಂಜಿಸಲಿರುವ ತರತರದಿಂದಲೇ ಮಿನುಗುತ್ತ ಜರುಗುತ್ತಲಿರುವ ಸುರ ಕಲ್ಯಾಣ ವರ ಮಂಟಪದ ಚೆಲುವಿನ ಸಿರಿಯ ಮೋದ ಒದಗಿತು ಬಲದೊಳಗೀಗ, ಒದಗಿತು ಬಲದೊಳಗೀಗ. ಜೈಸಿ ಮೆರವ ಜಗದೆ, ಜೈಸಿ ಮೆರವ ಜಗದೆ, ದಗಿಸಿ ಮೆರವ ಜಗದೆ.
ಕಮ್ಮಿ ಮಾಡ್ತೇವೆ ಒಂಚೂರು. ಪರಮಾತ್ಮ, ಏನಪ್ಪಾ ನಿನ್ನ ಲೀಲೆ. ಪಂಚಭೂತಗಳಿಂದ ಕೂಡಿದ ಈ ಮಾನವ ಜನ್ಮವನ್ನು ಏಕಪ್ಪ ನಿರ್ಮಿಸಿದೆ. ಗೌರೀಶ ಪರಮೇಶ ತೋರು ಪಾವನ ಚರಣ ಸ್ವಾಮಿ. ಜಯ ಜಯ ಜಗದೀಶ ಜಯ ಪರಮಾತ್ಮ, ಜಪಿಸಲು ನಿನ್ನ ನಾಮ ಪರಮಾನಂದ. ಜಯ ಜಯ ಜಗದೀಶ ಜಯ ಪರಮೇಶ, ಜಪಿಸಲು ನಿನ್ನ ನಾಮ ಪರಮಾನಂದ. ಕೈಲಾಸವಾಸ ಮಹಾದೇವ ಹೇ ಪರಮೇಶ, ಹರ ಮಹಾದೇವ ಗೌರೀಶ ಪರಮೇಶ. ತಂದೆಯು ನೀನೆ, ತಾಯಿಯು ನೀನೆ, ನಂಬಿದ ಭಕುತರ ಬಂಧುವು ನೀನೆ. ತಂದೆಯು ನೀನೆ, ತಾಯಿಯು ನೀನೆ, ನಂಬಿದ ಭಕುತರ ಬಂಧುವು ನೀನೆ. ಸುಂದರ ನಯನ ಚಂದಿರ ವದನ, ಸಲವೋ ಪಾರ್ವತಿ ರಮಣ. ಸುಂದರ ನಯನ ಚಂದಿರ ವದನ, ಸಲವೋ ಪಾರ್ವತಿ ರಮಣ. ತೋರೋ ಪಾವನ ಚರಣ ಸ್ವಾಮಿ. ಜಯ ಜಯ ಜಗದೀಶ ಜಯ ಪರಮೇಶ, ಜಪಿಸಲು ನಿನ್ನ ನಾಮ ಪರಮಾನಂದ. ಕೈಲಾಸವಾಸ ಶಿವ ಮಹಾದೇವ ಹೇ ಪರಮೇಶ, ಹರ ಮಹಾದೇವ ಗೌರೀಶ ಪರಮೇಶ. ಭಕ್ತನ ಮೇಲೆ ಏಕಿ ಕೋಪ, ಕರಗದೆ ಇನ್ನು ನಾ ಮಾಡಿದ ಪಾಪ. ಭಕ್ತನ ಮೇಲೆ ಏಕಿ ಕೋಪ, ಕರಗದೆ ಇನ್ನು ನಾ ಮಾಡಿದ ಪಾಪ. ನಿನ್ನನ್ನು ಕಾಣದ ಕಣ್ಣುಗಳೇಕೆ, ನಿನ್ನನ್ನು ಕಾಣದ ಕಣ್ಣುಗಳೇಕೆ, ಪೂಜಿಸದ ಕೈಗಳು ಹಿಂದೇಕೆ.
ಸ್ವಾಮಿ ಸೇರುವೆ ನಾನಿನ್ನ ಪಾದಾರವಿಂದ ಸೇರುವೆ ನಾನಿನ್ನ ಪಾದಾರವಿಂದ ಕರದಿಗೂ ಕರುಣಾಳು ಏ ನಂದೀಶ ಗೌರೀಶ ಪರಮೇಶ ಪ್ರಭುವೇ ಪರಮೇಶ ಶಿವರಾಜನಿಗೆ ಬಹುಪುರ ಬಹುಪುರ ಬಹುಪುರ. ಆದಿಗುಳ ಕಂಠೀರವ ರಾಜೋ ತುಂಗ ತುಂಗ ವಿಹಾರ ಅಹಂಸಮಾನ ಸ್ವಲ್ಪವ ಶ್ರೀ ಶ್ರೀ ದಕ್ಷರಾಜೇಂದ್ರ ಶ್ರೀ ಶ್ರೀ ದಕ್ಷರಾಜೇಂದ್ರ ಭಕ್ತರಾಜಯ್ಯ ಪರ ಬಹುಪುರ. ದಕ್ಷ ಬ್ರಹ್ಮನ ಸಾಮಾದ ಮಿತ್ರ ಜಾನ ಬ್ರಹ್ಮದೇವರಿಗೆ ಬಹುಪುರ ಬಹುಪುರ ಬಹುಪುರ. ಇದು ಶುಭೋದಯದ ದಿವಸ ಆ ಆ ಆ ಇದು ಶುಭೋದಯದ ದಿವಸ ಆ ದದಿಸುವುದ ಖರದಿಂದ ಮೆರೆಯುತ್ತಿದೆ ಮಂಗಳ ನಿವಾಸ ಆ ಯಾರಬ್ರಬ್ಬ ಮಧುವಣಿಗರನು ನೋಡುವೆನು ಮಧುವಣಿಗರನು ನೋಡುವೆನು ಆ ಆ ಮಧುವಣಿಗರನು ನೋಡುವೆನು ಮುಧದಿಂದೆಳಗಲಿದೆ ಈ ಕಲ್ಯಾಣ ಮಂಟಪ ದಕ್ಷ ಲೋಕದಲ್ಲಿ ದಕ್ಷ ಬ್ರಹ್ಮ, ನಿನ್ನ ಸುತಿಯರ ಮನೋರಥವೆಂಬ ತಂಗಾಳಿಯು ಕಲ್ಯಾಣ ಸುಸ್ತಿ ವಾಚಕವನ್ನು ಎಚ್ಚರಿಸುತ್ತದೆ. ನೀನು ಮಾಡುತ್ತಿರುವ ಕನ್ಯಾದಾನದಿಂದ ಅನೇಕ ಫಲಗಳನ್ನು ಗಳಿಸಿಕೊಂಡು ಸುಖವಾಗಿ ಬಾಳು. ಕಲ್ಯಾಣವಾಯಿತಿ. ಕಲ್ಯಾಣ ಮಂಟಪಕ್ಕೆ ಬ್ರಹ್ಮಚಾರ್ಯ ದರ್ಶನದಿಂದ ಒಟುದೇವ ತಮ್ಮ ಆಗಮನದಿಂದ ನನ್ನ ಪುತ್ರಿಯರ ವಿವಾಹ ಮಂಟಪವೂ ಪವಿತ್ರವಾಯಿತು. ಸಾರ್ಥಕವಾಗಿತ್ತು ನಿನ್ನ ಜನ್ಮ ದಕ್ಷ ದೇವ. ಅನೇಕ ಚಿನ್ನದ ಬೊಂಬೆಗಳನ್ನು ಮಾಡಿ ವಿಶ್ವಕರ್ಮ ದೇವನು ಅವುಗಳನ್ನು ಕೂಡಿಟ್ಟ ದಿವ್ಯ ಕಲಾ ಮಂದಿರದಂತೆ ಕಾಣುತ್ತಿರುವುದು ನಿನ್ನ ಸುಜಾತಿಯರ ಕಲ್ಯಾಣ ಮಂಟಪ. ದೇವ ಶಿಲ್ಪಿಯು ಅನೇಕ ಆದಿಶಕ್ತಿಯರನ್ನು ನಿರ್ಮಿಸುವಂತೆ ಕಾಣುತ್ತಿರುವಿರಾ? ನಿನ್ನ ಬಹುಮಂದಿ ಪುತ್ರಿಯರು ಮಿಗಿಲಾಗಿ ಅಲ್ಲಿ ಕುಳಿತಿರುವ ಶಿವಭಕ್ತ ಶಿಖಾಮಣಿ ದದೀಚಿಯು ಮೊದಲಾದ ಋಷಿಗಳಿಂದ ಕೂಡಿದ ನಿನ್ನ ಪುತ್ರಿಯರ ವಿವಾಹ ಮಂಟಪದ ವೈಭವವನ್ನು ಏನೆಂದು ಹೇಳಲಿ? ಇನ್ನು
ತಡಬೇಕ ದಕ್ಷ ಬ್ರಹ್ಮ, ನಿನ್ನ ಸುತಿಯರಿಗೆ ವಿಭಾಗ ಮಾಡು. ಬ್ರಹ್ಮಚಾರಿ, ನೆರೆದಿರಿ ಸುರಗಂಧರ್ವರು ನನ್ನ ಮುದ್ದು ಮಕ್ಕಳ ಕಲ್ಯಾಣಕ್ಕಾಗಿ. ಅದೊಂದು ಈ ದಕ್ಷ ಬ್ರಹ್ಮನ ಜಾಮಾತ ಭಾಗ್ಯ. ಮುಂದುವರಿ ದಕ್ಷ ಬ್ರಹ್ಮ, ನಿನ್ನ ಮಕ್ಕಳ ಮಂಗಳ ಕಾರ್ಯದಲ್ಲಿ ಕಳವೆತ್ತ ರಾಜಹಂಸಿನಿ ಬರಿಗಳಂತೆ ರಾರಾಜಿಸುತ್ತಿರುವ ನಿನ್ನ ಮುದ್ದು ಮಕ್ಕಳ ಮಂಗಳ ಸೂತ್ರಕ್ಕೆ ಮಂಗಳವಾಗಲಿ. ಸಂತೋಷಭರಿತನಾದೆನೋ ನಿಮ್ಮ ಆಶೀರ್ವಾದ ಬಲದಿಂದ. ಒಟುದೇವ, ಮಧುವಣಿಗರನ್ನು ಮಾತನಾಡಿಸಲೇ? ಅಗತ್ಯವಾಗಿ ಆಗಬಹುದು ದಕ್ಷ ಬ್ರಹ್ಮ. ಹೆಸರಾಂತ ಋಷಿಗಳು ಸರ್ವೇಶ್ವರನೆಂದು ಹೊಗಳುತ್ತಿರುವರ ಈ ಪರಮೇಶ್ವರನನ್ನು ಅವನಲ್ಲವೇ ನನ್ನ ಮುದ್ದು ಮಗಳಾದ ಸತಿಗೆ ಮಧುವಣಿಗನಾಗಬೇಕು. ಈ ವಿಚಾರದಲ್ಲಿ ತಮ್ಮ ಅಭಿಪ್ರಾಯವೇನು ಭೃಗುದೇವ? ಅವನೇನು ಸರ್ವೇಶ್ವರನು ಅಥವಾ ಅವನು ನಿನಗೆ ಜಾಮಾಂತನು? ಭೃಗುದೇವ, ಇದೊಂದು ವಿಷಯವು ನನಗೆ ತಿಳಿಯದು. ಸಕಲ ಸುರಗಂಧರ್ವರಿಗೆ ಅಧಿಪತಿಯಾಗಿ, ರಾಜ ಸಾಮವೇದಿಗಳಿಗೆ ದೇವನಾಗಿ, ಅನೇಕ ಬ್ರಹ್ಮ ಯೋಗಿಗಳಿಗೆ ಬ್ರಹ್ಮನಾಗಿ, ಸಕಲ ಲೋಕಾಂಗಗಳ ಪ್ರಜಾಪ್ರಭುತ್ವಕ್ಕೆ ಅಧಿಪತಿಯಾಗಿ ಮೆರೆಯುತ್ತಿರುವ ನನ್ನ ಅಭಿಷ್ಟವೇ ನನ್ನ ಅಭಿಷ್ಟ. ಶಾಂತಿ ಶಾಂತಿ ಶಾಂತಿಯಿಂದ ನೀ ನೋಡು ಭೃಗುದೇವ. ನನ್ನ ಸಕಲ ಕಾರ್ಯಗಳನ್ನು ಆಲೋಚಿಸುವಾಗ ನೀನಾಗಿರುವೆ ನನಗೆ ಅಮಾತ್ಯ. ಅಲ್ಲದೆ ನನ್ನ ಪಂಚಭೂತ ಕರ್ಮ ಅನುಬಂಧವನ್ನು ನುಗ್ಗೊತ್ತಿ ಕಳೆಯುವಾಗ ನೀನಾಗಿರುವೆ ನನಗೆ ಮೋಕ್ಷಪದಿಯಾದ ಭೃಗುದೇವ. ನೀನಲ್ಲದೆ ನನಗೆ ಮತ್ತಾರು ಹಿತೈಷಿಗಳು ಭೃಗುದೇವ. ಆಲೋಚಿಸು ದಕ್ಷ ವೀರ. ನಾನು ನಿನ್ನ ಹಿತೈಷಿಯಾದನು ನಿನ್ನ ಅಂತರಂಗದ ಆಲೋಚನೆಯಲ್ಲಿ. ಇದೀಗ ಈ ದಕ್ಷ ಮಂದಿರವು ಅನೇಕ ವೈಭವದ ಸಿರಿಯಾಗಿರುವುದು. ಆದ್ದರಿಂದಲೇ 3 ಲೋಕದ ಸಿರಿ ಸಂಪತ್ತುಗಳಿಂದ ಕೂಡಿದ ನನ್ನ ಮನೆಯಲ್ಲಿ ಕಾರ್ಯವನ್ನು ಆಗ ಮಾಡಬೇಕು. ಕಾರ್ಯವನ್ನು ಆಗ ಮಾಡಬೇಕು. ನೆರವೇರಿಸು ನಿನ್ನ ಸುತೆಯರ ಕಲ್ಯಾಣವನ್ನು. ಘನ ಗಂಭೀರದ ಸರದಿಯಂತೆ ಪ್ರಶಾಂತವಾಗಿರುವ ಈ ನಿನ್ನ ಮಂದಿರದಲ್ಲಿ ಈಜಾಡಲ ನಿನ್ನ ಸುಪುತ್ರಿಯರು. ಆಜ್ಞೆ. ತಥಾಸ್ಥು. ಬಾ ಶಂಕರ, ಬಾ. ನನ್ನ ಪುತ್ರಿಯರ ವಿವಾಹ ಮಂಟಪದಲ್ಲಿ ನಿನಗುಂಟು ಒಂದು ಅಗ್ರಸ್ಥಾನ. ಇದಕ್ಕೆ ನೀನು ಸಮ್ಮತಿಸುವೆಯಾ? ನನಗುಂಟು ದಕ್ಷ ಜಾತಿಯರ ಪ್ರೇಮ. ಯಾವ ಸುದೆ ನಿನ್ನವಳು ನನ್ನ ಪ್ರಣಯ ಪ್ರೇಮಕ್ಕೆ ದಕ್ಷಪತಿ. ಅವಳೇ ನನ್ನ ಕಿರಿಯ ಮಗಳು ಸತಿಯಮ್ಮ ಸುರಸುಂದರಿ. ಸಂತೋಷವಾಯಿತೆ ಸಾಂಬಶಿವ. ಸತಿಗಾಗಿ ನಾ ಬಂದೆ ನಿಮ್ಮಲ್ಲಿನ ವಿವಾಹ ಮಂಟಪಕ್ಕೆ. ಸತಿ ಎಂದರೆ ಮನ ಹಿಗ್ಗುವುದ? ಸತಿಯಾದಳ ಕೈಲಾಸಕ್ಕೆ ರಾಣಿ. ದಕ್ಷಪತಿ, ಜನಾರ್ದನ, ಅಮರ ತೇಜದಿ ಮೆರೆಯುವ ದಕ್ಷಪತಿ, ಜನಾರ್ದನ, ಅಮರ ತೇಜದಿ ಮೆರೆಯುವ ಸಮುದಯ ಸೌಭಾಗ್ಯದಿಂದ ಸೆವ ದಕ್ಷ ಲೋಕವಿದೋ. ಅಮಿತ ಗುಣವತಿಯ ನಿಪಸತಿ. ಜನಾರ್ದನ, ಜನಾರ್ದನ, ಅಮಿತ ಗುಣವತಿಯ ನಿಪಸತಿ. ಸಮವಿಲಾಸದ ಕೀರ್ತಿ ಅಮರ ಲೋಕದ ಜ್ಯೋತಿ.
ದಕ್ಷಪತಿ, ಅಮರ ಲೋಕಕ್ಕೆ ಜ್ಯೋತಿಯಾದಳ ನಿನ್ನ ಸತಿ ಎಂಬ ಮಗಳು. ಇದನ್ನು ವಿವೇಕಿಸಿದ ನೀನೇ ಭಾಗ್ಯಶಾಲಿ. ಧನ್ಯನಾದೆನು ಜನಾರ್ದನ, ಧನ್ಯನಾದೆನು. ಬ್ರಹ್ಮದೇವ, ದಕ್ಷೇಣ ದುರದೀನ ಗುಣಸಾಂಗನೇ ದಕ್ಷಾಧಿಪತಿ ದೇವನೇ ದಕ್ಷೇಂದ್ರ ದುರದೀನ ಗುಣಸಾಂಗನೇ ದಕ್ಷಾಧಿಪತಿ ದೇವನೇ ಸಸುಮಾನಕ್ಕೆ ಆಗ್ತದಿಂದಲೇ ಬ್ರಹ್ಮದೇವ, ಅಕ್ಷಸುಮಾನಕ್ಕೆ ದಾಕ್ಷತೆಯಿಂದಲೇ ದತ್ತದಯ ಶಾಂಭವಿಯ ಶಾಂತದಯ ಶಾಂಭವಿಯ ಕರುಣಿಸು ತೋರು ದಕ್ಷೇಂದ್ರ ದುರದೀನ ಗುಣಸಾಂಗನೇ ದಕ್ಷಾಧಿಪತಿ ದೇವನೇ ಅಕ್ಷಸಮಾನಕ್ಕೆ ವೀಕ್ಷಿಸಲಾಗದು ದಕ್ಷದಿಂದಲೇ ದಕ್ಷದಿಂದ ಅಕ್ಷಯ ಮಾಲಕ್ಕೆ ವೀಕ್ಷಿಸಲಾಗದು ಇದ್ದಾಗಿದೆಯ ದಾಕ್ಷವಿದೆಯ ಆಕ್ಷದಿಂದಲೇ ಬ್ರಹ್ಮದೇವ, ದೇವ ಅಕ್ಷಾಯಿದೆಯ ದಕ್ಷತೆಯಿಂದಲೇ ಜಾತುರದೇ ಭಾವಿಸದೇ ಬಸುರದಿ ಬಾಸಿರದಿ ಅಕ್ಷೇಂದ್ರ ದುರದೀರ ಗುಣಸಾಂದ್ರನೇ ದಕ್ಷಾಧಿಪತಿ ದೇವನೇ ಪತಿ ದೇವನೇ ಪತಿ ದೇವನೇ ದಕ್ಷ ದೇವ ಶ್ರುತಿಯ ಸತಿ ಎಂಬ ಲೋಕ ಮಾತಿಗೆ ಮುನ್ನೋಟವು ಗಾಜಿನ ಕಂಬಕ್ಕೆ ರಸವನ್ನು ತುಂಬಿದಂತೆ ಮನೋಗರವಾಗಿತ್ತು. ಆದ್ದರಿಂದ ಶಿವಸತಿಯರಲ್ಲಿ ಒಂದಾಗುವ ಭಕ್ತಿಯರನ್ನು ಈ ಜಗತ್ತಿಗೆ ಅರಳಿದ ನೀನೇ ಭಾಗ್ಯಶಾಲಿ. ನಿಜ ಬ್ರಹ್ಮದೇವ, ಇದೆಲ್ಲ ತ್ರಿಮೂರ್ತಿಗಳಾದ ನಿಮ್ಮೆಯ ಕರುಣ. ಬ್ರಹ್ಮದೇವರ ಮಾತನ್ನು ಕೇಳಿದೆ ಆ ಜಾಲ ಬ್ರಹ್ಮ. ದಕ್ಷದೇವ, ಏನಿ ವೈಭವವೋ ದಕ್ಷಲೋಕದ ಸಂಭ್ರಮವೋ, ಏನಿ ವೈಭವವೋ ಏನಿ ವೈಭವವೋ ದಕ್ಷಲೋಕದ ಸಂಭ್ರಮವೋ, ಏನಿ ವೈಭವವೋ ಮುತ್ತು ರತ್ನಗಳಿಂದ ಕೂಡಿದ ದಕ್ಷಲೋಕದ ಸಂಭ್ರಮವೋ. ದಕ್ಷದೇವ, ಹಲೋ ಬ್ರಹ್ಮ. ಮುತ್ತು ರತ್ನಗಳಿಂದ ಕೂಡಿದ ದಕ್ಷಲೋಕದ ಸಂಭ್ರಮವು, ಏನಿ ವೈಭವವು ದಕ್ಷಲೋಕದ ಸಂಭ್ರಮವು, ಏನಿ ವೈಭವವು ಏನಿ ವೈಭವವು ಏನಿ ವೈಭವವು. ಕರುಣವೇನು ದೇವ, ಆಕಾಶದಿಂದ ಬೀಳುವ ಪುಷ್ಪವೃಷ್ಟಿಯಂತೆ ಆ ಕರ್ಣವು ನಿಮ್ಮಿಂದ ಬರಬೀಳಬೇಕು. ಈ ಗಂಧರ್ವರಿಗೆ ಹೌದು, ಎಲೆ ಗಂಧರ್ವ ಪತಿಯಾದ ವಸುಂಧರ, ನನ್ನ ಅನೇಕ ಪುತ್ರಿಯರಲ್ಲಿ ಬಹಳ ಸೊಬಗಿನಿಂದ ಮೆರೆಯುತ್ತಿರುವ ಪದ್ಮದೇವಿಯನ್ನು ವಿವಾಹ ಮಾಡಿಕೊಂಡು ಸುಖವಾಗಿ ಬಾಳು. ಈಡೇರಿದ್ದ ಮನದಾಸೆ ಪದ್ಮದೇವಿಯಲ್ಲಿ ಅದ್ಯಾವ ಸಂಬಂಧವು ನನ್ನ ಹೃದಯದಲ್ಲಿ ಸುತ್ತಿಗಟ್ಟಿನಲ್ಲಿ ಜಾಡ್ತಿರುವಾಗ
ನಲಿದಾಡುತ್ತಿರುವ ದಕ್ಷಪತಿ, ನಾವು ನಿನ್ನ ಮನದಾಸೆಯಲ್ಲಿ ವಸುಂಧರ ಅಲ್ಲದೆ ಅಲಂಕರಿಸುವ ನಿನ್ನ ಮನದಾಸೆ ಎಂಬ ದಿವ್ಯಪೀಠದಲ್ಲಿ ಅಪ್ಪಣೆ. ಮಧುವಣಿಗನಾಗು ಚಂದ್ರಮ. ಮಧುಬಣಿಗತನವನ್ನು ಮನ ವ್ಯಕ್ತಿ ಸಾರುತ್ತಿದೆ ಈ ದಕ್ಷ ಲೋಕದಲ್ಲಿ. ಆ ಭಾಗ್ಯವನ್ನು ನೀವು ತಾನೇ ಕರುಣಿಸಬೇಕು ದಕ್ಷ ದೇವ. ಜಾಮಾತನಾಗು ಕುಮುದ ಮಿತ್ರ, ಈ ದಕ್ಷ ಲೋಕಕ್ಕೆ ನಿನಗಾಗಿ ಜನಿಸಿರುವಳು ರೋಹಿಣಾದೇವಿ. ಅಲ್ಲದೆ ನಿನಗೆ 27 ಮಂದಿ ಪುತ್ರಿಯರನ್ನು ವಿವಾಹ ಮಾಡಿಕೊಡುವೆನು. ಕುಡಿ ಏರಿತೆನ್ನ ಮನದಾಸೆ, ಮಂದಾರ ಒಲ್ಲಿಯ ಹಸುರೆಂಬ ತೆರದಂತೆ ಒಂದಾದ ಪ್ರೇಮವು ಅದೇಕೆ ಹಲವಾರು ಅಂಗಗಳಲ್ಲಿ ಪರಿಣಿಸುಮಿತು ದಕ್ಷದೇವ. ಪ್ರಣಯ ಒಂದು, ಪ್ರೇಮ ಹಲವಾರು, ಅಂಗ ಅನಂತ ರೂಪ. ಇದು ನಿನಗೆ ನೆನಪಿರಲಿ ಚಂದ್ರಮ. ನನ್ನ ಪ್ರೇಮ ಪುತ್ರಿಯರಲ್ಲಿ ಸಮಾನ ಧರ್ಮವಿರಬೇಕು. ಅಲ್ಲದೆ ದಗದಗಿಸಿ ಬೇಡವೆ ಭಯಂಕರ ಭೈರವಿಯ ಶೂಲದಿ ದಗದಗಿಸುವಿ ದಕ್ಷ ವೀರನ ದಗಿಸುವಿ ದಕ್ಷ ವೀರನ ದಗಿಸಿ ಮೆರವಲ್ ಥೈರಿಸು ಕುಮುದ ಮಿತ್ರ. ಇದೇ ಈ ದಕ್ಷ ಬ್ರಹ್ಮನ ಗಾಢವಾದ ಪ್ರತಿಜ್ಞೆ. ದಕ್ಷ ದೇವ, ನೀನೆಲ್ಲವೇ ದೇವತೆಗಳಲ್ಲಿ ವಿವೇಕಶಾಲಿಯಾದ ದೇವನಾದ ಆ ಪರಶುವನ ಕೃಪೆಯು ನಿನ್ನಲ್ಲಿರುವಾಗ ನಿನ್ನೆ ಕೃತಜ್ಞತೆಯನ್ನು ಅರ್ಪಿಸು. ಕೃತಜ್ಞತೆ ಯಾರಿಂದ ಯಾರಿಗೆ ಕೃತಜ್ಞತೆ ದ್ರೋಹಿ? ಗುರುದೇವ, ಯಕ್ಷವೀರ ದಫಾ ಬಲದಿನ ಮೇರೆಯುವೆಯ ಏ ಸಾಮಾನ್ಯ ಯಾರಿ ಹರಿ ಕರೆಯೊಳಗೆ ದಫಾ ಬಲದಿನ ಮೇರೆಯುವೆಯ ಏ ಸಾಮಾನ್ಯ ಯಾರಿ ಹರಿ ಕರೆಯೊಳಗೆ ಸುರರೊಳಗೆ ಸುರರ ಮಾತಿಗೆ ಬೆದರುವೆ ಏಕೆ ಸುರರ ಎಳಗೆ ಸರಿಸಾಟಿಯೇ ಸುರರ ಮಾತಿಗೆ ಬೆದರುವೆ ಏಕೆ ಸುರರು ಎನಗೆ ಸರಿಸಾಟಿಯೇ ಅವನಾರಿ ಹರೇಂದರ ಎನಗೆ ಸಮಯಾರಿ ಹರೇಂದರ ಎನಗೆ ದಫಾ ಬಲದಿನ ಮೇರೆಯುವೆ ಸಮಾನ ರಾರಿ ಹರೆ ಧರೆಯೊಳಗೆ ಧರೆಯೊಳಗೆ ಸುರರೊಳಗೆ. ಯಕ್ಷವೀರ, ಈ ದೇವತೆಗಳ ಮಾತನ್ನು ನಂಬಬೇಡ. ಈ ಬ್ರಹ್ಮನು ಹಳೆಯ ದಿನದ ವೈದಿಕ, ಈ ಜನಾರ್ದನನು ಮಾಯಾವಿ. ಎಂದೆಂದಿಗೂ ಈ ದೇವತೆಗಳ ಮಾತನ್ನು ನೀನು ನಂಬಬೇಡ. ಭೃಗುದೇವ, ನಂಬಿದರೆ ನಂಬು, ಬಿಟ್ಟರೆ ಬಿಡು. ಜನಾರ್ದನ, ನಿನ್ನ ಮಾಯಾಜಾಲವು ನನ್ನಲ್ಲಿ ಫಲಿಸದು. ಶಾಂತನಾಗು ಭೃಗುದೇವ, ಅದು ನಿನ್ನ ಮುಂದೆ ಗೊತ್ತಾಗುವುದು. ಮುಂದೆ ಗೊತ್ತಾಗುವುದು. ಈ ಭೃಗುವೀರನಿಗೆ ದೇವತೆಗಳಿಂದ ಗೊತ್ತಾಗುವ ಕಾರ್ಯ ಒಂದಿಲ್ಲ ಈ ದಕ್ಷ ಲೋಕದಲ್ಲಿ. ಕಾಲವು ಸಮೀಪಿಸಿತು. ಎಲ್ಲರೂ ಶಾಂತ ರೀತಿಯಿಂದ ವರ್ತಿಸಬೇಕು. ಶಿವಭಕ್ತ ಶಿಖಾಮಣಿಯಾದ ದದೀಚಿ ಮಹರ್ಷಿಗಳಿಗೆ ನನ್ನ ನಮಸ್ಕಾರಗಳು. ನಿಮ್ಮ ಶುಭಮುಹೂರ್ತಕ್ಕೆ ಸೌಭಾಗ್ಯಶಾಲಿನಿರೇ. ಮಧುವಣಗಿತ್ತಿಯರ ಮುದ್ದಾದ ಹಸ್ತವು ಹೂ ಮಾಲೆಗಳಿಂದ ರಂಜಿಸಲಿ. ಈ ಸುವರ್ಣ ಸಜ್ಜಿಕೆಯಲ್ಲಿ ದಿವ್ಯ ಪೀಠದ ಮೇಲೆ ಕುಳಿತಿರುವ ನಿಮ್ಮ ಪ್ರಣಯ ಪ್ರೇಮಿಗಳ ಕೊರಳಿನಲ್ಲಿ ರಂಜಿಸಲಿ ಹೂ ಮಾಲೆ. ಇದರಲ್ಲಿ ಸತಿಯೇ ಮೊದಲನೇ ಸುತೆ.
ಕಲ್ಯಾಣವೋ ಶುಭ ಕಲ್ಯಾಣವೋ ಬಂದಿಗೆಂದೆನಗೆ ಶ್ರೀಮತಿ ಭಾಗ್ಯವೋ ಏನೋ ಮನದಲ್ಲಿ ಕಳವಳ ಕಾತರ ಏನೋ ಮನದಲ್ಲಿ ಕಳವಳ ಕಾತರ ಜಗದೊಡೆಯನ ಕೈಯಿಂದ ಧನ್ಯನಾದೆನ ಜಗದೊಡೆಯನ ಕೈಯಿಂದ ಧನ್ಯನಾದೆನ ಕಲ್ಯಾಣವೋ ಶುಭ ಕಲ್ಯಾಣವೋ ಬಂದಿಗೆಂದೆನಗೆ ಶ್ರೀಮತಿ ಭಾಗ್ಯವೋ ಸತಿ ರೋಹಿಣಿ ಸಕಲ ಲೋಕಗಳ ಪಾಲಿಪ ಈರೊರೆ ನಸುನಗೆ ಬೀರುತ್ತಾ ಮಧುಮಗನಾಗಿರೆ ಸಕಲ ಲೋಕಗಳ ಪಾಲಿಪ ಈರೊರೆ ನಸುನಗೆ ಬೀರುತ್ತಾ ಮಧುಮಗನಾಗಿರೆ ಇಂದಿಗೆ ಪಾವನ ನನ್ನೇ ಜೀವನ ಇಂದಿಗೆ ಪಾವನ ನನ್ನೇ ಜೀವನ ಜನ್ಮ ಜನ್ಮದಲ್ಲೂ ನನಗೆ ಶಿವನೇವರ ಜನ್ಮ ಜನ್ಮದಲ್ಲೂ ನನಗೆ ಶಿವನೇವರ ಕಲ್ಯಾಣವೋ ಶುಭ ಕಲ್ಯಾಣವೋ ಬಂದಿಗೆಂದೆನಗೆ ಶ್ರೀಮತಿ ಭಾಗ್ಯವೋ ಸತಿ ವೇದ ನೆನೆಸಿದ ಸ್ವಾಮಿಯ ಸನ್ನಿಧಿ ದೊರೆತು ಬ್ರಹ್ಮಾಂಡ ಭಾಗ್ಯವೇ ಕೈ ಸೇರಿತು
ಪಟ್ಟು ಪೀತಾಂಬರ ತೊಟ್ಟು ಜಲತಾರೆ ಕುಂಕುಮ ಉಂಟು ಪಟ್ಟು ಪೀತಾಂಬರ ತೊಟ್ಟು ಜಲತಾರೆ ಕುಂಕುಮ ಉಂಟು ಕನಕ ಕಾಲು ಬಿಟ್ಟು ವಾದ್ಯಾನ ಅಡ್ಡಿಗೆ ತೊಟ್ಟು ಕನಕ ಕಾಲು ಬಿಟ್ಟು ವಾದ್ಯಾನ ಅಡ್ಡಿಗೆ ತೊಟ್ಟು ಮಧುಮಗಳ ಆಘೋಷದ ವೇಳೆ ಸಲ್ಲಿಸಿತು ಬಲವಿನ ಪೂಜಾ ಬಲ ನಿರಗಿಂದು ಕೂಡಿ ಬಂದೆ ಕಂಕಣ ಬಲ ಸಲ್ಲಿಸಿತು ಬಲವಿನ ಪೂಜಾ ಬಲ ವೇದ ಸುವಿಸು ಮಾಲೆ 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 ಸಿರಿಗಂಧ ಮಾಲೆ ಸುವಿಸು ಮಾಲೆ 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 ಸಿರಿಗಂಧ ಮಾಲೆ ಸಪ್ತಪದಿ ನಾಗೋಲೆ ಮೂರು ತರ ಉಯ್ಯಾಲೆ ಸಪ್ತಪದಿ ನಾಗೋಲೆ ಮೂರು ತರ ಉಯ್ಯಾಲೆ ಮಧುಮಗಳ ಆಘೋಷದ ವೇಳೆ ಸಲ್ಲಿಸಿತು ಬಲಿನ ಪೂಜಾ ಫಲ ನಿನಗಿಂದು ಕೂಡಿ ಬಂದೆ ಕಂಕಣ ಬಲ ಸಲ್ಲಿಸಿತು ಬಲವಿನ ಪೂಜಾ ಫಲ ಯಾರ ಬ್ರಹ್ಮ? ಮೋದ ಪರಮ ವಿನೋದ ಮಧುರ ತುರ ಸಮುದಯವು ಮೋದ ಪರಮ ವಿನೋದ ಮಧುರ ತುರ ಸಮುದಯವು ಈ ತನುಜಯರ ಪ್ರೇಮ ಸುಮಾಲೆಗಳ ಖರದಿ ಮೆರೆಯುತ್ತಿರ ಮೋದ ಪರಮ ವಿನೋದ ಮಧುರ ತುರ ಸಮುದಯವು ಈ ಸುಂದರ ಹರಿಯರ ಸುರಪತಿ ಸುಧಾಕರ ಭೃಗುವರ ಧದಿನಿಕರ ಮಂದಿರ ದಿನಕರ ಪೊಳೆವ ಸಕಲ ಫಲ ಹರ ಹರೆ ಮಸವ ಮೋದ ಪರಮ ವಿನೋದ ಮಧುರ ತುರ ಸಮುದಯವು ರೋಜಿಸುವ ಸುರ ಮಧುವಡಿಗರ ಶಿಬಿರ ರಾಜಿಸುವ ಸುರ ಮಧುವಡಿಗರ ಶಿಬಿರ ಗಜ ತುರುಗ ವಿಧ ವಿಧ ತೆರೆ ಮಧುರ ಭುವಿಯೊಳಿದು ಬೆಳಗುವ ಪರಿವರ ರಸಿಕರನ್ನು ಭ್ರಮೆಗೊಳಿಸುವ ತೆರ ಸುರ ಸುಮಧುರ ನಿಲಯವಿದು ಮನಕ್ಕೆ ಮುದವ ಕೊಡುವ ಸುಮುದ ಪರಿಮಳ ವಿರಾಜಿಸುವ ರಸಿಕರ ಕಲ ವಿಭವ ಶುಭೋದಯ ಶುಭ ದಿನಕ್ಕೆ ಸಮಯವಿದ್ ಶುಭೋದಯ ಶುಭ ದಿನಕ್ಕೆ ಸಮಯವಿದ್ ಶುಭೋದಯ ಶುಭ ದಿನಕ್ಕೆ ಸಮಯವಿದ್ ಮೋದ ಪರಮ ವಿನೋದ ಮಧುರ ತುರ ಸಮುದಾಯವು ಮೋದ ಕನಕಾಧಿಪರ ಶಿವನು ನಿನಗಾಗಿ ಕುಳಿತಿರುವ ಕನಕಾಧಿಪರ
ಆನಂದ ಆನಂದವೇ ಇದು ಶಿವ ಸತಿಯ ಸಲ್ಲಾಪವೇ. ಆನಂದ ಆನಂದವೇ ಇದು ಶಿವ ಸತಿಯ ಸಲ್ಲಾಪವೇ.
ಕಲ್ಯಾಣದ ಕಡದಲ್ಲಿ ವಿವಾಹವಾದ ಗಂಧರ್ವರು ತಮ್ಮ ಲೋಕವನ್ನು ಸೇರಿವರು. ನಡೆ, ನಾವು ನಮ್ಮ ಕೈಲಾಸಕ್ಕೆ ಹೊರಡೋಣ. ರಜತಗಿರಿ ನಿಲಯ ಶಂಭೋ ಪಾರ್ವತಿ ಹೃದಯ ವಲ್ಲಭ ಚಂದ್ರಮೌಳೆ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ. ಮಹಾದೇವ ಶಂಭೋ ಮಹಾದೇವ. ನಟ ನಕಲ ಚತುರ ಸಂಗರ ಢಮರುಗದರವರ ನಟ ನಕಲ ಚತುರ ಸಂಗರ ಢಮರುಗದರವರ ಸಾಮಗಾನ ಪ್ರಿಯ ನಟ ನಕಲ ಚತುರ ಮಹಾದೇವ ಶಂಭೋ ಮಹಾದೇವ. ರಜತಗಿರಿ ನಿಲಯ ಸದಯ ರಜತಗಿರಿ ನಿಲಯ ಸದಯ ಸಂಗೀತ ನಾದ ಪ್ರಿಯ ಸಂಗೀತ ನಾದ ಪ್ರಿಯ ಸ್ವರ ಸಪ್ತ ಸಂಗೀತ ನಾದದಳು ಲಯ ಭರಿತ ಗಣ ತಾಳ ಮೇಳ ಸ್ವರ ಸಪ್ತ ಸಂಗೀತ ನಾದದಳು ಲಯ ಭರಿತ ಗಣ ತಾಳ ಮೇ ತುಂಬುರಾರಿ ಗಂಧರ್ವ ಗಾನದಳು ತುಂಬುರಾರಿ ಗಂಧರ್ವ ಗಾನದಳು ತಜ್ಜಿಂ ತಗಜುಂ ತದಗಿನ ತೋ ತಜ್ಜಿಂ ತಗಜುಂ ತದಗಿನ ತೋ ತಜ್ಜಿಂ ತಗಜುಂ ತದಗಿನ ತೋ ನಟ ನಕಲ ಚತುರ ಶಂಕರ ಢಮರುಗದರವರ ಸಾಮಗಾನ ಪ್ರಿಯ ನಟ ನಕಲ ಚತುರ ನಟ ನಕಲ ಚತುರ ನಟ ನಕಲ ಚತುರ ಮಹಾದೇವ ಶಂಭೋ ಮಹಾದೇವ. ದಕ್ಷ ಸುತಿಗಳಲ್ಲಿ ಲಗ್ನವಾದ ಗಂಧರ್ವರು ತಮ್ಮ ತಮ್ಮ ಲೋಕವನ್ನು ಸೇರುತ್ತಿರುವರು. ಅದರಲ್ಲಿ ಚಂದ್ರಮನು ತನ್ನ ಎಲ್ಲ ಪತ್ನಿಯರನ್ನು ಚಂದ್ರಲೋಕಕ್ಕೆ ಕಳಿಸಿ ಅವರಲ್ಲಿ ಅತಿ ಸುಂದರವತಿಯಾದ ರೋಹಿಣಿ ಒಡನೆ ಹೆಚ್ಚಾದ ಪ್ರೇಮವನ್ನು ಬೀರಿ ಶಿವಮೇರ ಪರ್ವತ ದರ್ಶನಾರ್ಥನಾಗಿ ಹೊರಟಿರುವನು. ದಕ್ಷ ಬ್ರಹ್ಮನು ಎಲ್ಲ ಸುತಿಯರಲ್ಲಿಯೂ ಸಮಾನ ಧರ್ಮದಿಂದಿರಬೇಕೆಂದು ಆಜ್ಞೆ ಮಾಡಿದ ದಕ್ಷ ಬ್ರಹ್ಮನು ಕುಪಿತನಾದರೂ ಆಗಬಹುದು. ಇರಲಿ, ಇದರಿಂದ ಮುಂದಾಗುವ ಚಂದ್ರಮನ ಪರಿಭವವನ್ನು ನೋಡಿ ಮುಂದಿನ ಕಾರ್ಯದಲ್ಲೇ ವರ್ತಿಸುವೆನು. ಮಹಾದೇವ ಶಂಭೋ ಮಹಾದೇವ. ಜಡೆಯಲಿ ಗಂಗೆಯು ಉಡಿಯಲಿ ಶಶಿಯು ಕೊರಳಲು ನಾಗನ ಧರಿಸಿರುವ ಮಹಾದೇವ. ಜಡೆಯಲಿ ಗಂಗೆಯು ಮುಡಿಯಲಿ ಶಶಿಯು ಕೊರಳಲು ನಾಗನ ಧರಿಸಿರುವ ಮಾರಗಾರನೇ ಕೃಪೆಯ
ಮಾರಗಾರನೇ ಕೃಪೆಯ ಕರುಣಿಸು ಓಂಕಾರ ನಾದ ಪ್ರಿಯ ಓಂಕಾರ ನಾದ ಪ್ರಿಯ ಸ್ವರ ಸಪ್ತ ಸಂಗೀತ ನಾದದೊಳು ಲಯ ಭರಿತ ಗನ ತಾಳ ಮೇಳದ ಸ್ವರ ಸಪ್ತ ಸಂಗೀತ ನಾದದೊಳು ಲಯ ಭರಿತ ಗನ ತಾಳ ಮೇಳ ತುಂಬುರಾರಿ ಗಂಧರ್ವ ಗಾನದೊಳು ತುಂಬುರಾರಿ ಗಂಧರ್ವ ಗಾನದೊಳು ತಜ್ಜಿಂ ತಕಜಿಂ ತದಗಿಡತೋ ತಜ್ಜಿಂ ತಕಜಿಂ ತದಗಿಡತೋ ತಜ್ಜಿಂ ತಕಜಿಂ ತದಗಿಡತೋ ನಟ ನಕಲ ಚತುರ ನಟ ನಕಲ ಚತುರ ನಟ ನಕಲ ಚತುರ ಮಹಾದೇವ ಶಂಭೋ ಮಹಾದೇವ. ರೋಹಿಣ ಚಂದ್ರಮ್ಮ ರೋಹಿಣ ಚಂದ್ರಮ್ಮ ಸುರಲೋಕದ ಸೌಂದರ್ಯ ಲಹರಿ ಗಾನನಾಟ್ಯ ಕಿಶೋರಿ ಈ ಚಂದ್ರಮನ ಪ್ರೇಮ ಚಕೋರಿ ಸುಂದರಿ ಬಾ ಸುರ ಸುಂದರಿ ರೋಹಿಣ ಕಲೆಯೇ ರೋಹಿಣ ಬಾರಿ ಕಲೆಯೇ ರೋಹಿಣ ಬಾರಿ ಬಾನಂದವ ಆನಂದವ ಬಾನಂದವ ಆನಂದವ ಕಾರ ಸುಧಾ ತಾರೆ ಕಲೆಯೇ ರೋಹಿಣ ಬಾರಿ ಮಾಮರ ಪುಂಗಲು ನಿಂದ ತೋದಿಲೆ ಮಧುರ ಜಾರವು ಮಾಮರ ಪುಂಗಲು ಮಧುರ ಜಾರವು ಹಲವು ನೀರೆ ನಿನ್ನ ಸರಿಗಾನ ಸುಧದಲ್ಲಿ ನೀರೆ ನಿನ್ನ ಸರಿಗಾನ ಸುಖದಲ್ಲಿ ರಾಘವ ಮರೆಯುವರೇ ನೀರೆ ನಿನ್ನ ಸರಿಗಾನ ಸುಖದಲ್ಲಿ ರಾಘವ ಮರೆಯುವನೇ ರಾಗದ ಲೀಲೆಯ ಜ್ಞಾನ ತುಂಬಿಯ ನಟನವಾಡು ಚೆಲುವೆ ರೋಹಿಣ ರಾಗದ ಲೀಲೆಯ ಜ್ಞಾನ ತುಂಬಿದ ನಟನವಾಡು ಚೆಲುವೆ ರೋಹಿಣ ಚಂದ್ರಮ್ಮ ಓಮನೆ ನಿನ್ನ ರೋಹಿಣ ಚಂದ್ರಮ್ಮ ಗಂಡು ನಾಚಿತು ಆಹಾ ನಿಜವೇ ಕೋಮಲೆ ನಿನ್ನ ಗಂಡು ನಾಚಿತು ಆಡಿ ನಿಂತಲವಿದೆ ಕಲೆಯೇ
ಆನಂದವ ಕಾರ್ಯ ಸುಧಾ ತಾರೆ ಕರೆಯೇ ರೋಹಿಣ ಬಾರೆ ರೋಹಿಣ ಬಾರೆ ರೋಹಿಣ ಬಾರೆ ರೋಹಿಣ ಬಾರೆ ಚಂದ್ರಮ್ಮ ಮಾಮರ ಸಂಪಲಿ ನಿನ್ನ ಕೂಗಿಲಿ ಮಧುರ ಗಾನವು ನಿನ್ನೊಲವು ಮಾಮರ ಸಂಪಲಿ ನಿನ್ನ ಕೂಗಿಲಿ ಮಧುರ ಗಾನವು ನಿನ್ನೊಲವು ನೀರಿ ನಿನ್ನ ಸವಿಗಾನ ಸುಖದಲ್ಲಿ ನೀರಿ ನಿನ್ನ ಸವಿಗಾನ ಸುಖದಲ್ಲಿ ರಾಘವ ಮರೆಯುವರೇ ನೀರಿ ನಿನ್ನ ಸವಿಗಾನ ಸುಖದಲ್ಲಿ ರಾಘವ ಮರೆಯುವರೇ ರಾಗದ ಲೀಲೆಯ ಜ್ಞಾನ ತುಂಬಿದೆ ನಟನೆ ನೋಡು ಜಗರ ರಾಗದ ಲೀಲೆಯ ಜ್ಞಾನ ತುಂಬಿದೆ ನಟನೆ ನೋಡು ಜಗರ ಚಂದ್ರಮ ರೋಹಿಣ ಆಹಾ ಸ್ವಾಮಿ ರೋಹಿಣ ಕೋಮಲಾಂಗನ ಕಂಡು ನಾಚಿತು ಹೌದಲ್ಲವೇ ನಿಜವಲ್ಲವೇ ಹೌದಾ ನಿಮಗೆ ಹೇಗೆ ಅನಿಸಿತು ಚೆನ್ನಾಗಿದೆ ಅನ್ನಿಸ್ತದೆ ಏನು ಸಾಂಗ್ ಸ್ವಾಮಿ ಕೋಮಲಾಂಗನ ಕಂಡು ನಾಚಿತು ಹಾಡಿ ನಿಂತ ಚಟುರ ಚಂದ್ರಮಾ ಬಾರ ಬಾಳಂದದ ಆನಂದವ ಬಾಳಂದದ ಆನಂದವ ಕಾವ್ಯ ಸುಧಾಸಾರ ಕಲಿಯೇ ಚಂದ್ರಮಾ ಬಾರ ಚಂದ್ರಮಾ ಬಾರ ಸ್ವಾಮಿನೇ ಬಾರ ಚಂದ್ರಮಾ ಬಾರ ರೋಹಿಣ ಚಂದ್ರಮ ಚಂದ್ರಲೋಕಕ್ಕೆ ಹೋಗುವ ನಾವು ಇಲ್ಲಿಗೆ ಬರಲು ಕಾರಣವಾದರೆ ಏನು ಸುಂದರವತಿ ಇದಲ್ಲವೇ ಆ ಪರಮೇಶ್ವರನ ಶಿವ ಮೇರ ಪರ್ವತ ಹೀಗನ ಗಂಭೀರವಾದ ಸಜೀವ ಪರ್ವತವನ್ನು ತಮ್ಮ ತಮ್ಮ ವಿವಾಹವಾದ 4 ದಿವಸಗಳಲ್ಲಿ ದರ್ಶನ ಮಾಡಬೇಕು ರೋಹಿಣ ಚಂದ್ರಮ ಇದೆ ಅಲ್ಲವೇ ನನ್ನ ಸಹೋದರಿಯಾದ ಸತಿಯ ಮನೋವಲ್ಲಭನ ಕೈಲಾಸ ಮಂದಿರ ಹೌದು ರೋಹಿಣ ಕೈಲಾಸಪತಿಯಾದ ಶಂಕರನನ್ನು ಕೈಡಿದ ಆ ನಿನ್ನ ಸಹೋದರಿಯೇ ಧನ್ಯಳು ರೋಹಿಣ ಆಹಾ ಚಂದ್ರಮ ರೋಹಿಣ ಎರಡನೆಯದಾಗಿ ಗಂಧರ್ವರಲ್ಲಿ ಗಂಧರ್ವರಾಗಿರುವ ನಿಮ್ಮನ್ನು ಕೈ ಹಿಡಿದ ನಾನಲ್ಲವೇ ಸ್ವಾಮಿ ಭಾಗ್ಯಶಾಲಿ ಹೌದು ರೋಹಿಣ ಅದು ಹಾಗಿರಲಿ ದೇವ ಇನ್ನುಳಿದ ನನ್ನ ಸಹೋದರರನ್ನು ಎಲ್ಲಿ ಬಿಟ್ಟು ಬಂದಿರಿ ಅವರೇಕೆ ರೋಹಿಣ ಬೇಡವೇ? ಅವರೇಕೆ ದೇವನ ಮೇರು ಪರ್ವತದಂತೆ ದಕ್ಷತೆಂತೆ ಕಮಲಕರವಾದ ಆಹಾ ಕಮಲದ ಬೆಡಗುಳ್ಳ ಸ್ವಾಮಿ ಕಮಲ ದೇವಿಯು ನೀನಲ್ಲವೇ ನನಗೆ ದಕ್ಷ ಸೂತರಿಯಲ್ಲಿ ಮಿಗಿಲಾದ ರಾಣಿ ರೋಹಿಣ ನೆನಪಿಸಿಕೊಳ್ಳಿ ಸ್ವಾಮಿ ಪಿತನಾಲಯದಲ್ಲಿ ತಂದೆಯೊಡನೆ ಆಡಿದ ಮಾತುಗಳನ್ನು ಪಿತನಾಲಯದಲ್ಲಿ ನಿನ್ನ ತಂದೆಯ ಮಾತು ಆಹಾ ನೀನು ನನ್ನ ಕೈ ಸೇರಿದ ಮೇಲೆ ಸೇರಿದ ಮೇಲೆ ನನ್ನಿಷ್ಟದಂತೆ ವರ್ತಿಸಬೇಕು ಬಾರೋಣ ಆಹಾ. ಈ ಕೈಲಾಸದಲ್ಲಿ ಆಶ್ಚರ್ಯಕರವಾದ ಗಿರಿಗುರುಗಳನ್ನು ನೋಡಿಕೊಂಡು ಬರೋಣ. ಹೋಗೋಣವೇ? ಹಾಗೆ ಆಗಲಿ. ಚಂದ್ರಮನ ಪ್ರಿಯರ
ಸಂಗೀತದ ವಾಣಿ ಸುಗಂಧದ ಪರಿಮಳ ಚೆಲ್ಲುಣಿ ಮನಗಾನಂದ ನೀಡುಮ ಚಂದ್ರಮ್ಮ ಮಂದಾರೆ ಊರೆ ಬಾ ಸಿಂಧೂರ ರಾಣಿ ಬಾ ಬಾಯನ್ನ ಪ್ರೇಮದ ಸುಮರಾಣಿ ನನ್ನೊಲಗೆ ಓಡಿ ಬಾ ನನ್ನೊಲಗೆ ಓಡಿ ಬಾ ನನ್ನೊಲಗೆ ಓಡಿ ಬಾ ಮಂದೂರ ಬಾ ಸಿಂಧೂರ ರಾಣಿ ಬಾ ಬಾಯನ್ನ ಪ್ರೇಮದ ಸುಮರಾಣಿ ನನ್ನೊಲಗೆ ಓಡಿ ಬಾ ನನ್ನೊಲಗೆ ಓಡಿ ಬಾ ನನ್ನೊಲಗೆ ಓಡಿ ಬಾ ಈ ನಿನ್ನ ಕಣ್ಣುಗಳು ಉಂಗುರ ದುಂಬಿಗಳು ನಾಚಿಕೆಯು ಸಂಪಿಗೆಯು ನೀನಗಲು ಬನಲು ಈ ನಿನ್ನ ಕಣ್ಣುಗಳು ಉಂಗುರುಳ ದುಂಬಿಗಳು ನಾಚಿಕೆಯು ಸಂಪಿಗೆಯು ನೀನಗಲು ಬನಲು ಸುಂದರ ರಾಣಿ ನಿನ್ನ ಅಂದವನ್ನು ವರ್ಣಿಸ ಚಂದ ಸುಂದರ ರಾಣಿ ನಿನ್ನ ಅಂದವನ್ನು ವರ್ಣಿಸ ಚಂದ ನಂದಕ್ಕೆ ಸೋತೆನು ಸೋತೆ ನಾನು ರೋಹಿಣ ಚಂದ್ರಮ್ಮ ರೋಹಿಣ ಚಂದ್ರಮ್ಮ ನಂದಕ್ಕೆ ಸೋತೆನು ಸೋತೆ ನಾನು ಮಂದಾರ ಊರ ಬಾ ಸಿಂಧೂರ ರಾಣಿ ಬಾ ಬಾಯನ್ನ ಪ್ರೇಮದ ಸುಮರಾಣಿ ನನ್ನೊಲಗೆ ಓಡಿ ಬಾ ನನ್ನೊಲಗೆ ಓಡಿ ಬಾ ನನ್ನೊಲಗೆ ಓಡಿ ಬಾ ನಂತರಂಗವ ನಾಯೇನು ಬಲ್ಲನು ನಿಜ ಹೇಳು ದೇವಿಯೇ ನನ್ನೊಲವು ಬೇಡವೇ ನಿನ್ನಂತರಂಗವ ನಾಯೇನು ಬಲ್ಲನು ನಿಜ ಹೇಳು ದೇವಿಯೇ ನನ್ನೊಲವು ಬೇಡವೇ ಮಾಯನ್ನ ಪ್ರೇಮ ಬೆಳಸಿ
ತಂದ ನುಡಿವೆಯ ನಾನೇ ನನ್ನ ನುಡಿಯಲಿನಲ್ಲ ತಿಳಿಸೆಯ. ಪ್ರಾಣೇಶ್ವರಿ ಯಾಕೆ ಹೀಗೆಲ್ಲ ಮಾಡುವಿದೆ? ಏನಾಯ್ತು ರೋಹಿಣ? ಏನಿಲ್ಲ ಸ್ವಾಮಿ, ಏನಾದ್ರು ಆಯ್ತಾ? ಏನೂ ಆಗಿಲ್ಲ, ಶಾಂತರಾಗಿ. ಏನೂ ಆಗಿಲ್ಲ ರೋಹಿಣ. ನಿನ್ನ ಬಿಡೆನು ಎಂದಿಗೂ ನೀ ನನ್ನ ಜೀವ ಎಂದಿಗೂ. ಚಂದ್ರಮ್ಮ, ಸ್ವಾಮಿ ಏನು ಹೇಳಬೇಕು ನೀವೇ. ಏನು ಏನು ಹೇಳಬೇಕು? ಮುಂದೆ ಕೇಳೋಣ. ಆಹಾ, ಅವನಲ್ಲೆನೆ ಸವಿ ಮಾತಂದ ನುಡಿವೆಯ ನಾನೇ ನನ್ನ ನುಡಿಯಲಿನಲ್ಲ ತಿಳಿಸೆಯ. ಚಂದ್ರಮ್ಮ, ಪ್ರಾಣೇಶ್ವರ, ನಿನ್ನ ಬಿಡೆನು ಎಂದಿಗೂ ನೀ ನನ್ನ ಜೀವ ಎಂದಿಗೂ. ಸ್ವಾಮಿ, ಪ್ರೇಮ ಜ್ಯೋತಿ ಬೆಳಗುತ್ತಿದೆ, ಇರುಳ ನಂಬಿ ಬೆಳಗುತ್ತಿದೆ, ಬಾಳಲ್ಲಿ ತಂದು ಹರುಷವ ಕಾಣದಂತ ಜ್ಯೋತಿಯನ್ನು ಕಾವಲೆರಿಸಿ ಕಂಗಳನ್ನು ಬಾಳಲ್ಲಿ ಧಾರೆ ಎರೆಯುವ ನಾವೆಂದೆಂದು ನೀವಂದಾಗಿ ಇರುವಾಸಿ ಎಂದಿಗೂ. ಹೌದಲ್ಲವೇ? ಹೌದು ರೋಹಿಣ, ನಿಜವಲ್ಲವೇ? ಹೌದು ರೋಹಿಣ. ಆಹಾ, ನೀ ಹೇಳಿದ್ದೆಲ್ಲ ನಿಜ. ನಾನು ಹೇಳಿದ್ದಲ್ಲ ನಿಜವೇ? ಅವನಲ್ಲೆನೆ ಸವಿ ಮಾತಂದ ನುಡಿವೆಯ ನಾನೇ ನನ್ನ ನುಡಿಯಲಿನಲ್ಲ ತಿಳಿಸೆಯ. ನಾನಿನ್ನ ಬಿಡೆನು ಎಂದಿಗೂ ನೀ ನನ್ನ ಜೀವ ಎಂದಿಗೂ. ಅಲ್ಲಿ ನೋಡು ದೇವ, ಆ ವೃಕ್ಷದಲ್ಲಿ ವಾಸ ಮಾಡುತ್ತಿರುವ ಖಗಚರಗಳು, ಮುಳ್ಳು ಕಲ್ಲುಗಳ ಮೇಲೆ ಹರಿದಾಡುತ್ತಿರುವ ಪೆಪ್ಪೆಲ್ಲ ಕೀಟಗಳು, ಇವೆಲ್ಲ ನನ್ನ ಕಣ್ಣಿಗೆ ಅನೇಕ ವಿಚಿತ್ರವಾಗಿ ಕಾಣುತ್ತಿರುವುದು ನಿಮಗೆ ಸುಂದರವತಿ, ಇದಲ್ಲವೇ ಸುಂದರವತಿ? ಕೈಲಾಸದಲ್ಲಿರುವ ಕಲ್ಲುಗಳು ಒಂಬಣದ ಸೊಬಗನ್ನು ಧಿಕ್ಕರಿಸಿದಿದೆ. ಅಲ್ಲಿ ವಾಸ ಮಾಡುವ ಮೃಗಗಳಿಗೆ ರೋಧ ಭೇದವಿಲ್ಲ ರೋಹಿಣ. ಅಲ್ಲಿ ನೋಡು ರೋಹಿಣ, ಹಾವುಗಳು ಹೇಗೆ ಸರಸವಾಡುತ್ತಿರುವುದು. ಅಲ್ಲಿ ನೋಡು, ಆನೆಗಳು ಸಿಂಹಗಳು ಯಾವ ರೀತಿ ನಲಿದಾಡುತ್ತಿರುವುದು ರೋಹಿಣ. ನಲಿದಾಡುತ್ತಿರುವೆ ಸ್ವಾಮಿ. ಹೌದು ರೋಹಿಣ. ಹೌದು, ಇಲ್ಲದಿದ್ದರೆ ಅಲ್ಲಿ ಓಡಾಡ್ತಿರೋ ಚರಬನನ್ನು ಆ ಬೇರುಂಡವು ಕೊಲ್ಲುತ್ತಿತ್ತು. ಅಲ್ಲದೆ ಸರಿಗಮಾಪದನೆ ಎಂಬ ಸಪ್ತ ಸ್ವರಕ್ಕೆ ಮರುಳಾಗಿ ನಿಂತಿರುವ ಆ ಜಿಂಕೆಯನ್ನು ಆ ಬೇಡರು ಕೊಲ್ಲುತ್ತಿದ್ದರು. ಇದ್ಯಾವ ವಿಚಿತ್ರವನ್ನ ಬೇರೆ ಕಾಣೆ. ಇದೊಂದು ವಿಚಿತ್ರವಲ್ಲದ ಸ್ಥಳವಾದ್ದರಿಂದ ಇದನ್ನು ಕೈಲಾಸ ಎಂದು ಕರೆಯುತ್ತಿರುವರು ರೋಹಿಣ. ಏನೇ ಆಗಲಿ,
ಈ ಶಿವ ಮಾಧುರ್ಯವನ್ನು ನೋಡಿದ ಈ ರೋಹಿಣಿಯೇ ಧನ್ಯಳು. ಹೌದು ರೋಹಿಣಿ, ಸರೋಜಮುಖಿ, ಶಿವಪೀಠವನ್ನು ನೋಡಿದಂತಾಯಿತು. ಆಹಾ, ನಾವಿನ್ನು ನಮ್ಮ ಚಂದ್ರಲೋಕಕ್ಕೆ ಹೋಗೋಣವೇ, ಇನ್ನೂ ಸ್ವಲ್ಪ ಹೊತ್ತು ಇಲ್ಲೇ ಇರೋಣವೇ? ನಿಮಗೆ ಹೇಗೆ ಅನಿಸುವುದು ಹಾಗೆ. ಒಂದು ಸಾಂಗ್ ಆಡೋಣ. ಹಾಗೆ ಆಗಲಿ. ಓದುವಾದೇನೆ ವರವಾದೇನೆ ಪ್ರತಿ ಜನ್ಮದಲ್ಲೂ ನೀ ನನ್ನವಳೇನೆ. ಹೌದಾ? ವರವಾದೇನೆ ವರವಾದೇನೆ ಪ್ರತಿ ಜನ್ಮದಲ್ಲೂ ನೀ ನನ್ನವಳೇನೆ. ಸುರಸುಂದರಿ ಸುರಸುಂದರಿ ಸುರಸುಂದರಿಯೇ ಸುರಕಿನ್ನರಿ ಸುರಕಿನ್ನರಿ ಸುರಕಿನ್ನರಿಯೇ ಮನಮಂಜರಿ ಮನಮಂಜರಿ ರಾಜಕುಮಾರಿ ವರವಾದಯೇನೆ ವರವಾದಯೇನೆ ಪ್ರತಿ ಜನ್ಮದಲ್ಲೂ ನೀ ನನ್ನವಳೇನೆ. ನಿನ್ನ ಮಾತು ಅನುರಾಗದ ರಾಜಮಾಲಿಕೆ, ನಿನ್ನ ನಗೆಯೇ ಬೆಳದಿಂಗಳ ಚೆಲುವ ಚಂದ್ರಿಕೆ. ನಿನ್ನ ಮಾತು ಅನುರಾಗದ ರಾಜಮಾಲಿಕೆ, ನಿನ್ನ ನಗೆಯೇ ಬೆಳದಿಂಗಳ ಚೆಲುವ ಚಂದ್ರಿಕೆ. ನಿನ್ನ ಮದುವೆವು ಬಳ್ಳಿಯ ತೋಟವೇಕೆ, ನಿನ್ನ ನಡುವೆವು ಬಳ್ಳಿಯ ತೋಟವೇಕೆ. ನಿನ್ನ ನಗೆಯೇ ಭಿನ್ನಾಣದ ಬಿಂಗವೇಕೆ. ಸಾರಂಗಕ್ಕೆ ರೋಹಿಣ ಚಂದ್ರಮ, ಸಾರಂಗಕ್ಕೆ ಹೋದ ಕೊಟ್ಟೆಯೇನೆ ವರವಾದೇನೆ ವರವಾದೇನೆ ಪ್ರತಿ ಜನ್ಮದಲ್ಲೂ ನೀ ನನ್ನವಳೇನೆ. ಈ ನಿನ್ನ ನೀಲ ಜಡೆಯ ಕಾಮನ ಬಿಲ್ಲು, ನನಗೆ ಗಳದಿಗಳ ಚೆಲುವ ಚಂದ್ರಿಕೆ. ಈ ನಿನ್ನ ನೀಲ ಜಡೆಯ ಕಾಮನ ಬಿಲ್ಲು, ಒಳಲಿರಲು ರಾಜದ ಕಡಲು. ದೈವ ತಂದವರ ಹೋಗಿದು ಪೂಜೆಯ ಫಲವೋ, ದೈವ ತಂದವರ ಹೋಗಿದು ಪೂಜೆಯ ಫಲವೋ. ನನ್ನವಳಾಗೆ ಚಂದ್ರಮ, ನನ್ನಲ್ಲಿ ನೂರಾಶಯ ಕೊಟ್ಟೆಯೇನೆ. ನನ್ನಲ್ಲಿ ನೂರಾಶಯ ಕೊಟ್ಟೆಯೇನೆ ವರವಾದಯೇನೆ ವರವಾದಯೇನೆ ಪ್ರತಿ ಜನ್ಮದಲ್ಲಿ ನೀ
ಸುರಸುಂದರಿಯೇ ಸುರಕಿನ್ನರಿ ಸುರಕಿನ್ನರಿ ಸುರಕಿನ್ನರಿಯೇ ಸುರಸುಂದರಿ ಸುರಸುಂದರಿ ಸುರಸುಂದರಿಯೇ ಸುರಕಿನ್ನರಿ ಸುರಕಿನ್ನರಿ ಸುರಕಿನ್ನರಿಯೇ ಮನಮಂಗರಿ ಮನಮಂಗರಿ ರಾಜಕುಮಾರಿ. ರೋಹಿಣ ಚಂದ್ರಮ್ಮ ಸಾಕಲ್ವೇ? ಏನು ಸ್ವಾಮಿ? ಸಾಂಗು ಸಾಕಲ್ವೇ? ನಿಮ್ಗಿಷ್ಟ, ನಿಮಗೆ ಹೇಗೆ ಅನಿಸುವುದು ಹಾಗೆ. ವಧುವಾದಯೇನೆ ವರವಾದಯೇನೆ ಜನ್ಮದಲ್ಲಿ ನನ್ನವಳೇನೆ ವಧುವಾದಯೇನೆ ವರವಾದಯೇನೆ ಜನ್ಮದಲ್ಲೂ ನೀ ನನ್ನವಳೇನೆ. ಸ್ವಾಮಿ ಒಟ್ಟಿನಲ್ಲಿ ನೀವು ಪ್ರೇಮದ ಪೂಜಾರಿ. ಬಂದಿರಲು ಅಂದದಲ್ಲಿ ಬಂದಿರಲು ಅಂದದಲ್ಲಿ ಮಿನ್ನೆ ಹಸಿಂಗಾರಿ. ರೋಹಿಣ ಚಂದ್ರಮ್ಮ ಏನು ಊರ್ತಾ ಇದ್ದಾವೆ ಖುಷಿಗೆ? ಆಹಾ ಸ್ವಾಮಿ ಓ ಪ್ರೇಮದ ಪೂಜಾರಿ. ಸ್ವಾಮಿ ಶಾಂತರಾಗಿ, ನಾನೇ ಹೇಳುವೆನು ಸ್ವಾಮಿ. ನೀನೆ ಜಾಣ ನನ್ನ ಪ್ರಾಣ. ಎಲ್ಲಿದೆ? ಏನು ಸ್ವಾಮಿ? ನಿನ್ನ ಪ್ರಾಣ ಎಲ್ಲಿದೆ? ಪ್ರಾಣವೆಲ್ಲಿರುವುದು? ಎಲ್ಲಿದೆ? ಅಲ್ಲೇ ಇರುವುದು. ನೀನೆ ಜಾಣ ನನ್ನ ಪ್ರಾಣ ಹುಡು ಹೋ ಬಾಣ. ಚಂದ್ರಮ್ಮ ಯಾಕೆ ಏನಾಯ್ತು? ಏನಿಲ್ಲ ಸ್ವಾಮಿ. ಓ ಪ್ರೇಮದ ಪೂಜಾರಿ ಬಾ ಎನ್ನ ಮನಸ್ಸಿನ ಸಂಚಾರಿ. ಬಂದಿರನು ಅಂದದಲ್ಲಿ ಬಂದಿರನು ಅಂದದಲ್ಲಿ ನಿನ್ನೆ ಹಸಿಂಗಾರಿ. ಓ ಪ್ರೇಮದ ಪೂಜಾರಿ. ಎಲ್ಲಿ ಬಿಡಿ ಸ್ವಾಮಿ. ವೇದಮೆ ಪದ್ಮ ಪ್ರಿಯ
ಶುಭ ವೇಳೆ ಬಂದಾಯಿತೋ, ಶುಭ ಮೈತ್ರಿ ನಮದಾಯಿತೋ, ಮನೆಯೊಳಗೆ ಮನೆ ಬೆರೆಯಿತೋ, ನಮ್ಮ ಸೇರಿತೋ. ಶುಭ ವೇಳೆ ಬಂದಾಯಿತೋ. ಪ್ರಿಯ ಪದ್ಮ, ದೇವ ದಿನಕರನೆ ಶುಭ ಸಿಂಚನ, ಎಲ್ಲೆಲ್ಲೂ ವನ ಮಾತೆವು ತೋರಣ. ದೇವ ದಿನಕರನೆ ಶುಭ ಸಿಂಚನ, ಎಲ್ಲೆಲ್ಲೂ ವನ ಮಾತೆವು ತೋರಣ. ನಮ್ಮ ಜೀವನ ಉಲ್ಲಾಸ ಪೂರ್ಣ, ನಮ್ಮ ಜೀವನ ಉಲ್ಲಾಸ ಪೂರ್ಣ. ಹರಸಿತು ನಮ್ಮನು ದೇವಗಣ. ಪ್ರಿಯ ಹರಸಿತು ನಮ್ಮನು ದೇವಗಣ. ಶುಭ ವೇಳೆ ಬಂದಾಯಿತೋ, ಶುಭ ಮೈತ್ರಿ ನಮದಾಯಿತೋ, ಮನೆಯೊಳಗೆ ಮನ ಬೆರೆಯಿತೋ, ನಮ್ಮ ಸೇರಿತೋ. ಶುಭ ವೇಳೆ ಬಂದಾಯಿತೋ. ಸಪ್ತಪದಿ ಯೋಗವ ಆ ಬ್ರಹ್ಮ ನೀಡಿದ, ನಮ್ಮಿಬ್ಬರನ್ನು ಒಂದಾಗಿ ತಾಬೆಸೆದ. ಸಪ್ತಪದಿ ಯೋಗವ ಆ ಬ್ರಹ್ಮ ನೀಡಿದ, ನಮ್ಮಿಬ್ಬರನ್ನು ಒಂದಾಗಿ ತಾಬೆಸೆದ. ಓ ಚೆಲುವೆ ನೀ ತಂದೆ ಆನಂದವಾ, ಓ ಚೆಲುವೆ ನೀ ತಂದೆ ಆನಂದವಾ. ಪ್ರಿಯ ಬಾಳು ಒಂದಾಗಿ ನಾವಾಡುವ. ಪ್ರಿಯ ಬಾರೆ ಒಂದಾಗಿ ನಾವಾಡುವ. ಶುಭ ವೇಳೆ ಬಂದಾಯಿತೋ, ಶುಭ ಮೈತ್ರಿ ನಮದಾಯಿತೋ, ಮನೆಯೊಳಗೆ ಮನೆ ಬೆರೆಯಿತೋ, ನಮ್ಮ ಸೇರಿತೋ. ಶುಭ ವೇಳೆ ಬಂದಾಯಿತೋ. ಪ್ರಿಯತಮ ಪ್ರಿಯತಮೆ, ಏಕೋ ಪ್ರಿಯ ಪ್ರಿಯತಮೆ, ಎಂತ ಅಲ್ಲವೇ ಪ್ರಿಯ? ಹೇಳು ಪ್ರಿಯ. ಜುಮ್ಮೆಂದಿತು ಮನವು ಬೆಚ್ಚಿದನವು, ಏಕೋ ಕಾಣಿನು ಎಂದು ಅರಿಯೇನು ಸುಖನುವ ಶುಭದ ಸುಂದಗಾನ. ಪ್ರಿಯತಮ
ಪ್ರಿಯತಮೆ ಸಾಕು ಸುಮ್ಮನಿರಿ ಪ್ರಿಯ ಪ್ರಿಯತಮೆ ಏಕೋ ಎಂದೋ ಜುಮ್ಮೆಂದೆಂದು ಮನವು ಬೆಚ್ಚನೆಯಿತನವು. ಏಕೋ ಜಾಣೆಯು ಎಂದೋ ಅರಿಯೆಂದಿರಸುಗಲುವ. ಸುಖದ ಸ್ವಪ್ನಗಾನ, ಸುಖದ ಸ್ವಪ್ನಗಾನ, ಸುಖದ ಸ್ವಪ್ನಗಾನ. ಪ್ರಿಯತಮೆ ಮಾತನಾಡಿ ಪ್ರಿಯ. ಹಾಯ್ ತಾಕ್ಷಿ, ಜಗತ್ತಿನಲ್ಲಿ ಬ್ರಹ್ಮನು ಅನೇಕ ಸ್ತ್ರೀಯರನ್ನು ಸೃಷ್ಟಿ ಮಾಡಿದನು. ಅವರನ್ನು ನೋಡಿದ ದಕ್ಷ ಬ್ರಹ್ಮನು ವಿಕಾರಿಗಳೆಂದು ತಿಳಿದು ಅರಿವಿಂದದಲ್ಲಿ ಹರಿದುಕೊಳ್ಳುವ ಪರಾಗದಿಂದ ಮಾಡಿದ ಗೊಂಬೆಗಳಂತೆ ನಿನ್ನಂತ ಬಹುಸುಂದರಿಯನ್ನು ಆ ಜಗದೀಶ್ವರನಿಂದ ಪಡೆದನು. ಆಹಾ. ಪದ್ಮ ದೇವ ಪದ್ಮ, ಹೇಳಿ ಪ್ರಿಯ. ಅವರಲ್ಲಿ ನೀನಲ್ಲವೇ ನನ್ನ ಗಂಧರ್ವರಾಣಿ? ಆತ್ಮದೇವ, ಗಂಧರ್ವರ ರೂಪಿನಲ್ಲಿ ಹೆಸರಾಂತವರು ಆ ಕೋಗ್ಲೆ ಶಬ್ದವನ್ನು ಗ್ರಹಣ ಮಾಡಿ ಆ ಬ್ರಹ್ಮದೇವನು ಒಂದು ಸುಂದರವಾದ ರೂಪವನ್ನು ನಿರ್ಮಿಸಿರುವನು. ಅದರಂತೆ ಈ ನಿಮ್ಮ ದೇಹದಲ್ಲಿ ಒಂದು ನಾದ ಕಾಂತಿಯು ಕಾಣುತ್ತಿದೆ. ಅದರಲ್ಲಿ ಪ್ರಿಯ, ದಕ್ಷಸುತಿಯರಾದ ನಮ್ಮೆಲ್ಲರ ಕಲ್ಯಾಣವಾದ ಮೇಲೆ ಆ ಚಂದ್ರಮನು ಆ ರೋಹಿಣಿಯೊಡನೆ ಅತಿ ಪ್ರೀತಿಯಿಂದಿರುವನಂತೆ. ಅದೇಕೆ? ಅವರಿಗಿಲ್ಲ ಪತಿ ಚಂದ್ರದೇವನ ಕರುಣೆ. ಸತಿಯರ ಪ್ರೇಮವನ್ನು ಕೊಲೆ ಮಾಡುವ ಸಲುವಾಗಿ ಆ ನಿನ್ನ ತಂಗಿಯರ ಕಂಬನಿಯು ಚಂದ್ರಲೋಕದ ಅಮರ ಭೂಮಿಯಲ್ಲಿ ಹರಿಯುವಾಗ ಆ ಚಂದ್ರಮನಗೊಂದು ದುಷ್ಕಾಲ. ಆ ದುಷ್ಕಾಲ ನಾನು ಯೋಚಿಸಿಲ್ಲ ಪ್ರೇಮದೇವ. ಪತಿಯ ಪ್ರೇಮಿಲ್ಲದ ಮಾನನಿಗೆ ಈ ಜಗತ್ತಿನಲ್ಲಿ ಬೆಲೆಯಲ್ಲಿ ಅಂತ ಪುರುಷನ ಕೈಯ ಸ್ತ್ರೀಯ ಬಾಳು ಶೃಂಗಾರ ವಿಳಾಸಗಳೆಲ್ಲವೂ ದೇವಲದ ಗುಡಿಯಂತೆ ನಿರಂತಕವಾಗುವುದು. ಪದ್ಮ, ನೀನೇಕೆ ಚಿಂತಿಸುತ್ತವೆ ಆ ನಿನ್ನ ತಂಗಿಯರ ಹಬ್ಬಕ್ಕಾಗಿ? ಅದೆಲ್ಲ ಅವರವರ ಪೂರ್ವ ಜನ್ಮದ ಪೂರ್ವ ಕರ್ಮ ವಿಶೇಷ ವಿಧಿಯಾಗಿರುವುದು. ಇಷ್ಟಕ್ಕೆಲ್ಲ ನನ್ನ ಸಹೋದರಿಯಾದ ರೋಹಿಣಿ ಕಾರಣಳು. ಅವಳಿಗಿಲ್ಲ ನಮ್ಮ ರಕ್ತ ಸಂಬಂಧ ತೊಡಗು. ಅವಳು ನಮ್ಮ ತಂಗಿಯಾದಲ್ಲಿ ನಮ್ಮ ಕಷ್ಟ ಸುಖವನ್ನು ಕೇಳುತ್ತಿದ್ದಳು. ಪದ್ಮ, ಆ, ಪ್ರಿಯತಮ, ಪ್ರಿಯತಮೆ, ಕಣ್ಮಣಿಯೇ ಪ್ರಿಯ ಕಣ್ಮಣಿಯೇ ಅನುರಾಗ ದೇವತೆಯೇ, ಕಣ್ಮಣಿಯೇ ಪ್ರಿಯ ಕಣ್ಮಣಿಯೇ ಭೂಲೋಕ ಸುಂದರಿಯೇ, ಕಣ್ಮಣಿಯೇ ಪ್ರಿಯ ಕಣ್ಮಣಿಯೇ ಅನುರಾಗ ದೇವತೆಯೇ, ಕಣ್ಮಣಿಯೇ ಪ್ರಿಯ ಕಣ್ಮಣಿಯೇ ಭೂಲೋಕ ಸುಂದರಿಯೇ. ಓ ನಲ್ಲೇ ಆ, ಓ ನಲ್ಲೇ ಓ ನಲ್ಲೇ ಓ ನಲ್ಲೇ ಏನೋ ಮೋಡಿ ಮಾಡಿದೆಯೆಂದು ನಿನ್ನ ನಗುವನ್ನು. ಕಣ್ಮಣಿಯೇ ಪ್ರಿಯ ಕಣ್ಮಣಿಯೇ ಅನುರಾಗ ದೇವತೆಯೇ, ಕಣ್ಮಣಿಯೇ ಪ್ರಿಯ ಕಣ್ಮಣಿಯೇ ಭೂಲೋಕ ಸುಂದರಿಯೇ. ಸಪ್ತ ಸ್ವರಗಳ ದನಿಯವಳೆ, ಕಾಮನ ಬಿಲ್ಲಿನ ಕಣ್ಣವಳೆ. ಪ್ರಿಯತಮ, ಪ್ರಿಯತಮೆ, ಸಪ್ತ ಸ್ವರಗಳ ದನಿಯವಳೆ, ಕಾಮನ ಬಿಲ್ಲಿನ ಕಣ್ಣವಳೆ. ನೀ ನನಗೆ ಸತಿಯಾಗವಳೆ, ಕಾಣದ ಸುಖವನ್ನು ತಂದವಳೆ. ನನಗೆ ಸತಿಯಾಗವಳೆ, ಕಾಣದ ಸುಖವನ್ನು ತಂದವಳೆ. ಬಾಬಾರೇ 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 ಬಾರೇ ನನ್ನವಳೆ. ಸುಂದರಾಂಗ,
ಸುಂದರಾಂಗಿ ಪ್ರಾಣವಲ್ಲಭ ಪ್ರಾಣೇಶ್ವರಿ ಆಹಾ ಕಣ್ಮಣಿಯೇ ಪ್ರಿಯ ಕಣ್ಮಣಿಯೇ ಅನುರಾಗ ದೇವತೆಗೆ ಕಣ್ಮಣಿಯೇ ಪ್ರಿಯ ಕಣ್ಮಣಿಯೇ ಭೂಲೋಕ ಸುಂದರಿಯೇ ಗಮ ಗಮಿಸುವ ಗಮಕಗಳು ನಲ್ಲೇ ನಿನ್ನ ನಡೆಯೊಳಗೆ ಗಮ ಗಮ ಗಮಿಸುವ ಗಮಕಗಳು ನಲ್ಲೇ ನಿನ್ನ ನಡೆಯೊಳಗೆ ನುಡಿದಿದೆ ಶ್ರುತಿಯ ಪ್ರಾಸಗಳು ನಲ್ಲೇ ನಿನ್ನ ಮಾತೊಳಗೆ ನುಡಿದಿದೆ ಶ್ರುತಿಯ ಪ್ರಾಸಗಳು ನಲ್ಲೇ ನಿನ್ನ ಮಾತೊಳಗೆ ಬಾಬಾರೇ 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 ಬಾರೇ ನನ್ನವಳೆ ಪ್ರಿಯತಮೆ ಪ್ರಿಯ ಪ್ರಿಯತಮೆ ಕೇಳುತ್ತಿದೆ ಪ್ರಿಯ ಕೇಳ್ತಾ ಇಲ್ಲವೇ ಕೇಳುತ್ತಿದೆ ಇನ್ನು ಹೇಳಿ. ಜೋರಾಗಿ ಹೇಳ್ಬೇಕೆ ಸಾಕು ಸ್ವಾಮಿ ಕಣ್ಮಣಿಯೇ ಪ್ರಿಯ ಕಣ್ಮಣಿಯೇ ಅನುರಾಗ ದೇವತೆಯೇ ಕಣ್ಮಣಿಯೇ ಪ್ರಿಯ ಕಣ್ಮಣಿಯೇ ಭೂಲೋಕ ಸುಂದರಿಯೇ ಓ ನಲ್ಲೇ ಓ ನಲ್ಲೇ ಓ ನಲ್ಲೇ ಓ ನಲ್ಲೇ ಏನೋ ಮೋಡಿ ಮಾಡಿದೆ ಎಂದು ನಿನ್ನ ನಗುವಲ್ಲಿ ಪ್ರಥಮೆ ಹೇಳಿ ಪ್ರಿಯ ಕಣ್ಮಣಿಯೇ ಪ್ರಿಯ ಕಣ್ಮಣಿಯೇ ಅನುರಾಗ ದೇವತೆಯೇ ಕಣ್ಮಣಿಯೇ ಪ್ರಿಯ ಕಣ್ಮಣಿಯೇ ಭೂಲೋಕ ಸುಂದರಿಯೇ ಆಹಾ ಭೂಲೋಕ ಸುಂದರಿಯೇ ಭೂಲೋಕ ಸುಂದರಿಯೇ ಅಲ್ಲವೇ ಪ್ರಿಯ ಪದ್ಮ ಸುಂದರಾಂಗ ಸುಂದರಾಂಗಿ ಹಾಡವೆ ಹಾಡು ಹಾಡುವೆನು ಹಾಡುವೆ ಹಿಂದೆ ಕೊಯ್ದು ಬಸನಾಗಣೆ ಯೌವನದ ಬಾರೆಂದು ತೂಗಾಡುವೆ. ಹಿಂದೆ ಕೊಯ್ದು ಬಸನಾಗಣೆ ಯೌವನದ ಬಾರೆಂದು ತೂಗಾಡುವೆ. ಈ ರಾತ್ರಿ ನಮ್ಮ ವಶವಾಗಿದೆ. ಅಲ್ಲವೇ ಪ್ರಿಯ ಪ್ರಿಯತಮ ಪ್ರಿಯತಮೆ ಅಲ್ಲವೇ ಪ್ರಿಯ ಹೌದು ಪ್ರಿಯ ಮಧುಮಂಚಕೆ ಪ್ರಿಯತಮ ಪ್ರಿಯತಮೆ ಸುಂದರ ಮಧುಮಂಚಕೆ ಬಾರೆನ್ನ ಚೆಲುವ ಸೇರೆನ್ನ ಬಲವ ಕ್ಷಣವಾಗಿದೆ ಆಡೋಳವಾರ ಆಕಾಶ ತಾರ ನಮ್ಮ ಮನಸ್ಸು ಬಂದಾಗಿದೆ ಮೈ ಮನಸ್ಸು ಬಂದಾಗಿದೆ ನಮ್ಮ ಮನಸ್ಸು ಬಂದಾಗಿದೆ ಪದ್ಮ ಬೇಡ ಸುಂದರಾಂಗಿ ಹಾ ಹೇಳಿ ಪ್ರಿಯ ಹಲ್ಲ ಗಳಿಬೇಡ ರೋಹಿಣಿ ಪದ್ಮ ಅವಳೆಲ್ಲ ನಿನ್ನ ತಂಗಿಯ ಪ್ರೇಮ ವಿಚ್ಛೇದನಕ್ಕೆ ಕಾರಣವಾದಳ ಆ ನಿನ್ನ ಸಹೋದರಿ ಅದನ್ನು ನಾನು ಬಲ್ಲಿ ಸ್ತ್ರೀಯರ ಕಂಡು ಪುರುಷರು ಹಿಗ್ಗುವರು ಮರುಕ್ಷಣವೇ ಹೃದಯಹೀನನಾಗುವರು ಅಲ್ಲದೆ ತನ್ನನ್ನು ನೋಡಿ ಸ್ತ್ರೀ ನನ್ನನ್ನೇ ಕಾಮಿಸಳೆಂಬ ಮೂಢನಂಬಿಕೆ ಅವರಿಗುಂಟು ಅಂತ ಪುರುಷನ ಕೈದ್ದ ಸ್ತ್ರೀಯ ಬಾಳು ಕಲ್ಲು ಮುಳ್ಳಿನ ಮಧ್ಯದಲ್ಲಿ ಭಯಂಕರವಾದ ಕಾಡಿನಲ್ಲಿ ಕಣ್ಣು ಕರಡ ಕುರುಡರಂತೆ ಸಂಸಾರ ಚಕ್ರದಲ್ಲಿ ಅಲೆದಾಡುವರು ದೇವ
ಪದ್ಮ, ದೇವ. ನಿನ್ನ ಮನಮರ್ಗವನ್ನು ಬಿಡು. ಆಹಾ. ಇಂತಹ ಪ್ರೇಮ ವಿಳಾಸದಲ್ಲಿ ಮನಸ್ಸಿಗೆ ಹಾಲಪಾನಿಯನ್ನು ತಂದುಕೊಳ್ಳಬಾರದು. ಹೌದು ಪ್ರಿಯ. ಪದ್ಮ, ಹಾ, ಅಲ್ಲಿ ನೋಡು. ಎಲ್ಲಿ ಪ್ರಿಯ? ಇಲ್ಲಿ ಏನು? ಉರಿಯುತ್ತಿರುವ ಜ್ವಾಲೆಯ ಬಿಸಿಲಿನಲ್ಲಿಯೂ ಆ ವನಮಧ್ಯ ಕೊಳದಲ್ಲಿ ಹಾ, 7 ರಾಜಹಂಸಗಳು ನಮ್ಮಿಬ್ಬರಂತೆ ಹೇಗೆ ಚಲಿಸುತ್ತಿದ್ದರು. ನಮ್ಮಿಬ್ಬರಂತೆ ಏನು? ಪದ್ಮ, ನಮ್ಮಿಬ್ಬರಂತೆ ಬಾ, ಆ ವನಮಧ್ಯ ಕೊಳದಲ್ಲಿ ನಮ್ಮಿಬ್ಬರಂತೆ ಮುಂದುವರಿಸೋಣ. ಆಗಲಿ ಪ್ರಿಯತಮ. ಪ್ರಿಯತಮೆ, ಪ್ರಿಯತಮೆ. ಪ್ರಿಯ. ಬಾರೆನ್ನ ಚೆಲುವೆ ಸೇರೆನ್ನ ಮನವು ಯುಗವೊಂದು ಕ್ಷಣವಾಯಿತು. ಆಡೋಣ ಬಾರೆ ಆಕಾಶ ತಾರೆ ಮೈ ಮರೆತು ಒಂದಾಗಿದೆ. ಮೈ ಮರೆತು ಒಂದಾಗಿದೆ. ಬಾರೆನ್ನ ಚೆಲುವೆ ಸೇರೆನ್ನ ಮನವು ಯುಗವೊಂದು ಕ್ಷಣವಾಯಿತು. ಆಡೋಣ ಬಾರೆ ಆಕಾಶ ತಾರೆ ಮೈ ಮರೆತು ಒಂದಾಗಿದೆ. ಮೈ ಮರೆತು ಒಂದಾಗಿದೆ. ಪ್ರಿಯ. ಹಿಂದೇಕೆ ಈ ರೂಪು ಹೊಸದಾಗಿದೆ. ಯೌವನದ ಭಾರಕ್ಕೆ ತೂಗಾಡಿದೆ. ಹಿಂದೇಕೆ ಈ ರೂಪು ಹೊಸದಾಗಿದೆ. ಯೌವನದ ಭಾರಕ್ಕೆ ತೂಗಾಡಿದೆ. ಈ ರಾತ್ರಿ ನಮ್ಮ ಹೊಸದಾಗಿದೆ. ಈ ರಾತ್ರಿ ನಮ್ಮ ಹೊಸದಾಗಿದೆ. ಬೆರೆಯೋಣ ಬಾ ಬರುವುದಿಲ್ಲ ಪ್ರಿಯ. ಮಧುಮಂಚಕ್ಕೆ. ಬರುವುದಿಲ್ಲ. ಪದ್ಮ, ಹಾ, ಬೆರೆಯೋಣ ಬಾ ಮಾರೆಲ್ಲ ಚೆಲುವೆ ಸೇರೆನ್ನ ಮನವು ಯುಗವೊಂದು ಕ್ಷಣವಾಯಿತು. ಆಡೋಣ ಬಾರೆ ಆಕಾಶ ತಾರೆ ಮೈ ಮರೆತು ಒಂದಾಗಿ. ಆ ಚಂದ್ರ ಕಂಡು ಈ ಜೋಡಿಯ ಮರೆಯಾದ ಮೋಡಕ್ಕೆ ತಾನಾಚುತ. ಆ ಚಂದ್ರ ಕಂಡು ಈ ಜೋಡಿಯ ಮರೆಯಾದ ಮೋಡಕ್ಕೆ ತಾನಾಚುತ. ಬೇರ್ಯಾವ ನೋಟ ನಾನೋಡದೆ. ಬೇರ್ಯಾವ ನೋಟ ನಾನೋಡದೆ. ಆಹಾ, ನಿನ್ನಂದವನ್ನೇ ನಾ ತುಂಬುತ್ತಾ. ಪದ್ಮ, ಹಾ, ನಿನ್ನಂದವನ್ನೇ ನಾ ತುಂಬುತ್ತಾ. ಬಾರನ್ನ ಚೆಲುವೆ ಸೇರನ್ನ ಮನವು ಯುಗವ
ಪಯಣವಾಯಿತೋ